ಸಿಸಿಎಲ್ ಅಭಿಮಾನಿಗಳಿಗೆ ಬಾಕ್ಸ್ ಆಫೀಸ್ ಬಾದ್ಶಾ ಕಿಚ್ಚ ಸುದೀಪ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಈಗಾಗಲೇ ಹ್ಯಾಟ್ರಿಕ್ ಗೆಲುವು ಸಾಧಿಸಿರುವ ಕರ್ನಾಟಕ ಬುಲ್ಡೋಸರ್ಸ್ ಟೀಮ್ ಸಖತ್ ಹವಾ ಸೃಷ್ಟಿಸಿದೆ. ಸಿಸಿಎಲ್ ಟೂರ್ನಿಯಲ್ಲಿ ಬಲಿಷ್ಠ ತಂಡವಾಗಿ ಪ್ರದರ್ಶನ ನೀಡುತ್ತಿರುವ ಕರ್ನಾಟಕ ಬುಲ್ಡೋಸರ್ಸ್ ಚಾಂಪಿಯನ್ಸ್ ಆದರೂ ಯಾವುದೇ ಅನುಮಾನವಿಲ್ಲ. ಹೀಗಿರುವಾಗ ಸಿಸಿಎಲ್ ಪಂದ್ಯಗಳು ಮೈಸೂರಿಗೂ ಎಂಟ್ರಿ ಕೊಡುತ್ತೆ ಅಂತ ಕಿಚ್ಚ ಸುದೀಪ್ ಟ್ವೀಟ್ ಮಾಡಿದ್ದಾರೆ. ಮಾರ್ಚ್ 1 ಹಾಗೂ 2ರಂದು 2 ಸೆಮಿಫೈನಲ್ಸ್ ಹಾಗೂ 1 ಫೈನಲ್ ಪಂದ್ಯಗಳು ಮೈಸೂರಿನಲ್ಲೇ ನಡೆಯುತ್ತೆ ಅಂತ ಕಿಚ್ಚ ಸುದೀಪ್ ಟ್ವೀಟ್ ಮಾಡಿ ಖುಷಿ ಹಂಚಿಕೊಂಡಿದ್ದಾರೆ. ಸದ್ಯ ಸುದೀಪ್ ಟ್ವೀಟ್ನಿಂದಾಗಿ ಸಿಸಿಎಲ್ ಅಭಿಮಾನಿಗಳ ನಿರೀಕ್ಷೆ ಮುಗಿಲು ಮುಟ್ಟಿದೆ.